या रिकॉर्ड हो रहा है भाई अभी? नहीं है, रिकॉर्ड हो रहा है? नहीं। ओह शिट। बारिश सही को भाई लोग को संभाल रहे, पीछे पड़ गए। नहीं, कुछ भी नहीं करता यार ब्रो। चार्ली ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ವರ್ಲ್ಡ್ ಮೋಟರ್ ಸೈಕಲ್ ಡೇ ಇವತ್ತು ಆರ್ಗನೈಸ್ ಮಾಡಿದ್ದಾರೆ ಪ್ಯಾಲೇಸ್ ಗ್ರೌಂಡಲ್ಲಿ, ಜಯಮಹಲ್ ಪ್ಯಾಲೇಸಲ್ಲಿ. ಎಸ್ ವಿ ಆರ್ ಮೂವಿಂಗ್ ದ 21 मिनट भैया, एक फ़ोटो लेता उतने चलेंगे. चल रहे जल्दी ले रहे भाई. 40 होगा स्पीड के. ದಿಲ್ವರ್, ತೇಜಸ್, ರಾಕೇಶ್ ಆ್ಯಂಡ್ ಮೀ. ಓವರಾಲ್ ನಾವು ಒಂದು 400 ಬೈಕರ್ಸ್ ಇದ್ದೀವಿ ನಮ್ಮ ಗ್ರೂಪಿಂದ. ಹೋಗ್ತಾ ಇದ್ದೀವಿ ಈಗಾಗಲೇ. ಲೆಟ್ ವಿ God bless me, she will bless me. अब मेरा मोरो अंकल गಳೆಲ್ಲ ಬುಲೆಟ್ ರೋಡ್ ಸಂಗ ಆಗ್ಬಿಟ್ರಪ್ಪ. ಹೆಂಗೆ ನಮ್ ನೋಡಪ್ಪ ಲೈಟು ಪಾಂಗ್ ಲೈಟು. ಒಂದಿಬ್ಬರು ಬೈಕರ್ಸ್ ಹೋದು ಮಸ್ತಾಗಿದ್ರು. ಜಿ ಟಿ ವರ್ಲ್ಡ್ ಮಾಡ್ ಹತ್ರ ಎಲ್ಲ ಲೈನ್ ಅಪ್ ಮಾಡಿದ್ದಾರೆ. ಫುಲ್ ಗ್ರೂಪ್ ಫುಲ್ಲು ಮಸ್ತಾಗಿರುತ್ತೆ ಈಗ ರೈಡು. ಏನೋ ಫ್ರೆಂಡ್ ಹೋಗೋಣ ಅಂದ್ಕೊಂಡೆ, ತುಂಬ ಜನ ಇದ್ದಾರೆ. ಸೊ ನಾನು ಈಗ ಹೋಗ್ತಾ ಇಲ್ಲ. ಮಸ್ತಾಗಿದೆ. ಒಬ್ರಿಗಿಂತ ಒಬ್ಬೊಬ್ಬರು ಮಸ್ತಾಗಿ ಗಾಡಿ ರೆಡಿ ಮಾಡಿಸಿದ್ದಾರೆ. ಸೊ ರೈಡ್ ಎಲ್ಲ ಸ್ಟಾರ್ಟ್ ಆಯಿತು. ಫ್ಲಾಗ್ ಆ್ಯಶ್ ಆಯ್ತು ಇಲ್ಲಿ ನಮ್ಮ ಗ್ರೂಪ್ ಕಡೆಯಿಂದ ಸಣ್ಣದು. ಜಸ್ಟ್ ವಿ ಆರ್ ಮೂವಿಂಗ್ ನೌ. ಯಾ ಮೂವಿಂಗ್ ಸ್ಲೋಲಿ. ನೋಡಿದ್ರ ಸ್ವರ್ಗನ ರಫ್ ಬಂದು ಪಾಸ್ ಆದಂಗೆ ಆಯ್ತು ಈಗ. ಅಪ್ಪ
ಎನ್ಫೀಲ್ಡ್ ಇರೋದೇನು ಗುರು, ಒಂದು RX ಇದ್ರೆ ಸಾಕು. ಇದ್ರ ಮಜನೇ ಬೇರೆ. ಪೀಸ್ ಮೀಟ್ರು ಝೀರೋಸಲ್ಲಿದೆ, ಗಾಡಿ ಮಾತ್ರ ಹೀರೋ ಆಗಿದೆ. ಶಿಸ್ತು ನೋಡ್ರಿ ಬೈಕರ್ಸ್ಗೆ. ಗ್ರೂಪಲ್ಲಿದ್ದರೆ ಮಾತ್ರ ಶಿಸ್ತು ನಮಗೆಲ್ಲ, ಇಲ್ಲ ಅಂದರೆ ಓಹೋ ಹಿಡೀರಿ ಗಾಡಿನ. ಎಲ್ಲ ಅವ್ರವ್ರ ಹಿಂಗೆ ಆಗ. ಈಗೆಲ್ಲ ಸಾಧು ಪ್ರಾಣಿಗಳು ನಾವು, ದಾನಕ್ಕೆ ಹೋಗೋದು ಏನೂ ಗೊತ್ತಿಲ್ಲ. ಇನ್ನು ಸ್ವಲ್ಪ ಬಿಟ್ಟು ನೋಡ್ರಿ, ಶೋಕಿಗಳು ಮಾಡ್ತೀರಿ. ಏನು ಹತ್ರ ಸಮೀಪ ಬರ್ತಾ ನಮ್ಮ ಜೋಶ್ ಎಲ್ಲ ಜಾಸ್ತಿ ಆಗ್ತಾ ಇದೆ.
Okay, my friends, the moment is here for me. Hands right now to launch it officially.